ಹಾಯ್ ಫ್ರೆಂಡ್ಸ್, ಮೇಕ್ ಇಟ್ ಸಿಂಪಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮನು. ಇವಾಗ ನಾನು ಪಾಯಿಂಟ್ಸ್ ರಮ್ಮಿನ ಆಡ್ತಾಯಿದ್ದೀನಿ ರಮ್ಮಿ ಸರ್ಕಲ್ ಅಪ್ಲಿಕೇಶನ್ ಮುಖಾಂತರ. ಇವಾಗ ತಾನೇ ಕಾರ್ಡ್ಸನ್ನು ಶಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಗೇಮ್ಸ್ನಲ್ಲಿ ಹಣಕಾಸಿನ ಅಪಾಯದ ಅಂಶವಿದೆ, ಇದು ವ್ಯಸನಕಾರಿಯಾಗಬಹುದು, ದಯವಿಟ್ಟು ಜವಾಬ್ದಾರಿಯುತವಾಗಿ ಸ್ವಂತ ರಿಸ್ಕ್ನಿಂದ ಆಡಿ. ಗಮನಿಸ್ತಿರ್ಬೋದು ನನ್ನ ಹತ್ರ ಒಂದು ಪ್ಯೂರ್ ಸೀಕ್ವೆನ್ಸ್ ಇದೆ. ಲಾಸ್ಟ್ ಟೈಮ್ ಕೂಡ ಪಾಯಿಂಟ್ಸ್ ರಮ್ಮಿ ಟೀನ್ ಪಟ್ಟಿ ಮಾಸ್ಟರ್ ಅಪ್ಲಿಕೇಶನ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ಒಂದು ವಿಡಿಯೋ ಮುಖಾಂತರ ನಾನು ರಮ್ಮಿ ಸರ್ಕಲಲ್ಲಿ ಯಾವ ರೀತಿ ಪಾಯಿಂಟ್ಸ್ ರಮ್ಮಿನ ವಿನ್ ಆಗೋದು, ಯಾವ ರೀತಿ ಗೇಮ್ ಪ್ಲೇನ ಮಾಡಬೇಕು ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್, ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ಗೇಮ್ ಪ್ಲೇ ಎಲ್ಲ ನೀವು ಪಕ್ಕ ತಿಳ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಗಮನಿಸ್ತಿರ್ಬೋದು ನನ್ನ ಹತ್ರ ಒಂದು ಪ್ಯೂರ್ ಸೀಕ್ವೆನ್ಸ್ ಇದೆ ಅಷ್ಟೇ, ನೀವು ಯಾವುದೇ ರೀತಿಯಾದ ಸೀಕ್ವೆನ್ಸ್ ನನ್ನ ಹತ್ರ ಇಲ್ಲ. ಒಂದು ಜೋಕರ್ ಇದೆ, ಕ್ಯೂ ನೋಡು, ಡಿಪ್ಪಿಂದ ಜೋಕರ್ ಸಿಂಬಲ್ ಕಾಣಿಸ್ತಾ ಇದೆ. ಆದ್ದರಿಂದ ಯಾವುದೇ ರೀತಿಯಾದ ಕ್ಯೂ ನಮ್ಮಲ್ಲಿ ಫಾರ್ಮ್ ಆಗಿದ್ರು ಕೂಡ ಅದನ್ನು ನಾವು ಜೋಕರ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದನ್ನು ಲಾಸ್ಟ್ ವೀಡಿಯೋ ನೋಡಿಕೊಂಡು ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ತಿಳ್ಕೊಂಡಿಲ್ಲ ಅಂತಂದರೆ ಈ ಒಂದು ವೀಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ರಮ್ಮಿ ಪ್ಲೇ ಮಾಡೋದು ಯಾವ ರೀತಿ ಅಂತ ಅರ್ಥ ಆಗುತ್ತೆ. ಇವಾಗ ನಾವು ಗಮನಿಸ್ತಿರ್ಬೋದು ಒಂದು ಪ್ಯೂರ್ ಸೀಕ್ವೆನ್ಸ್ ಇದೆ, 6 7 8 ಒಂದು ಆರ್ಡರ್ ಆಗಿ ಜೋಡಿಸ್ಕೊಂಡಿದ್ದೀನಿ. ಇವಾಗ ಒಂದು ಇಂಪ್ಯೂರ್ ಸೀಕ್ವೆನ್ಸ್ ಕೂಡ ಇದೆ, ಗಮನಿಸ್ತಾ ಇರ್ಬೋದು. ಅದನ್ನ ಇಂಪ್ಯೂರ್ ಸೀಕ್ವೆನ್ಸ್ ಅಂತ ಕರೆಯೋದಿಲ್ಲ, ಸೀಕ್ವೆನ್ಸ್ ಅಂತ ಇಲ್ಲಿ ಶೋ ಆಗ್ತಾ ಇದೆ. ಅಂದರೆ ಗಮನಿಸ್ತಾ ಇರ್ಬೋದು 5 6 7 7 ಜಾಗದಲ್ಲಿ ಜೋಕರ್ ಇದೆ ಅಂತ ಹೇಳ್ತಾ. ಇವಾಗ 5 6 7 8 9 ಆಯಿತು, ಗಮನಿಸ್ತಾ ಇರ್ಬೋದು ಒಂದು ಸೀಕ್ವೆನ್ಸನ್ನು ಫಾರ್ಮ್ ಮಾಡ್ಕೊಂಡಿದ್ದೀನಿ. ನನಗೆ ಇನ್ನೊಂದು ಕಾರ್ಡ್ ಇದ್ದರೆ, 7 ಇದ್ದರೆ ಕಂಪ್ಲೀಟಾಗಿ ಅದು ಫಾರ್ಮ್ ಆಗುತ್ತೆ. ಇವಾಗ ಗಮನಿಸ್ತಿರ್ಬೋದು ಇವಾಗ ಅಂದರೆ ಇನ್ವ್ಯಾಲಿಡ್ ಕಾರ್ಡ್ ಎಷ್ಟಿದೆ ಅಂತಂದರೆ 27 ಇದೆ ಇಲ್ಲಿ ಇನ್ವ್ಯಾಲಿಡ್ ಕಾರ್ಡ್ ನನ್ನ ಹತ್ರ ಇರುವಂಥದ್ದು. ನೋಡೋಣ, ಈಗ ಯಾವುದಾದ್ರೂ ಕಾರ್ಡ್ ಬಂದರೆ ನಾವು ಜೋಕರನ್ನು ಫಾರ್ಮ್ ಮಾಡ್ಬೋದು ಅಥವಾ ಇಲ್ಲ ಅಂತಂದರೆ, ಇವಾಗ 6 ಬಂದಿದೆ, 6 ನಮಗೆ ಅವಶ್ಯಕತೆ ಇಲ್ಲದಿರುವಂಥ ಒಂದು ಕಾರ್ಡು. ಸೊ ಇದನ್ನು ಮಾಡಿ ನಾವು ಇದು ಏನು ಮಾಡ್ಬೋದು ಅಂತಂದರೆ ಇಲ್ಲಿ ಸೆಟ್ಟನ್ನು ಕೂಡ ಮಾಡ್ಬೋದು. ಸೊ ಆದರೆ ಸೆಟ್ ಮಾಡಿದ್ರೆ ಇಲ್ಲಿ ಸೀಕ್ವೆನ್ಸ್ ಇರೋದಿಲ್ಲ, ಸದ್ಯಕ್ಕೆ 6 ನಮ್ಮ ಹತ್ರ ಇರಲಿ, ನಮಗೆ ಬೇಡದಿರುವಂಥ ಕಾರ್ಡು 7 ಡಿಸ್ಕಾರ್ಡ್ ಮಾಡ್ತಾಯಿದ್ದೀನಿ. ಈಗ 6 6 ಸೇರಿಸಿ ಒಂದು ಸೆಟ್ಟನ್ನು ಮಾಡ್ತಾ ಹೋಗೋಣ. ಸೊ ಕಂಪ್ಲೀಟಾಗಿ ಒಂದು ಸೆಟ್ ಆಯಿತು. ಇದು ಕೂಡ ನಾನು 5 ಈ ಕಡೆ ಹಾಕಿದ್ರೆ ಇದು ಒಂದು ಸೀಕ್ವೆನ್ಸ್ ಆಯಿತು. ಇವಾಗ ನನ್ನ ಹತ್ರ 2 ಸೀಕ್ವೆನ್ಸ್ ಇದೆ, ಅಂದರೆ 2 ಸೀಕ್ವೆನ್ಸ್ ನಾರ್ಮಲ್ ಆಗಿ ರಮ್ಮಿ ರೂಲ್ಸ್ ಪ್ರಕಾರ ಇದೆ. ಇವಾಗ ಒಂದು ಸೆಟ್ ಕೂಡ ಇದೆ, ಇನ್ನೊಂದು ಸೆಟ್ಟನ್ನಾದರೂ ಮಾಡ್ಬೋದು ಅಥವಾ ನಾವು ಒಂದು ಸೀಕ್ವೆನ್ಸ್ ಆದರೂ ಮಾಡ್ತಾ ಹೋಗ್ಬೋದು. 5 ಬಂತು, ಇರಲಿ, ಇನ್ನೊಂದು 5 ಬಂದರೆ ನಮಗೆ ಒಂದು ಸೆಟ್ ಆಗೇ ಆಗುತ್ತೆ, ಇನ್ನೊಂದು ಸೆಟ್ ಆಗುತ್ತೆ. ಎಸನ್ನು ಡಿಸ್ಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು 5 ಬಂದರೆ ಇವಾಗ ಸೆಟ್ಟನ್ನು ಮಾಡಿಕೊಂಡು ಇನ್ನು ಒಂದು ಕಾರ್ಡ್ಗೆ ಕೂತ್ಕೋಬೋದು. ಕೇವಲ 2 ಅಂತರದಲ್ಲಿ ನಾವು ವಿನ್ ಆಗ್ತಾ ಹೋಗ್ಬೋದು. 5 ಬಂತು ಗೈಸ್, ಹೇಳ್ತಾ ಇದ್ದಂಗೆ 5 ಇವಾಗ ನಾನು ತಗೊಳ್ತಾ ಇದ್ದೀನಿ. 5 5 5 ಗಮನಿಸ್ತಾ ಇರ್ಬೋದು 3 5ಗಳಿದೆ. ಸೊ ಸೆಟ್ ಆಯಿತು ಕಂಪ್ಲೀಟಾಗಿ. ಇವಾಗ 2 ಸೆಟ್ ಇದೆ. ಇವಾಗ ರಮ್ಮಿ ರೂಲ್ಸ್ ಪ್ರಕಾರ, ನಾರ್ಮಲ್ ರೂಲ್ಸ್ ಪ್ರಕಾರ, ಒಂದು ಬೇಸಿಕ್ ರೂಲ್ ಪ್ರಕಾರ ಗಮನಿಸ್ತಾ ಇರ್ಬೋದು, ಪ್ಯೂರ್ ಸೀಕ್ವೆನ್ಸ್ ಇದೆ, ಸೀಕ್ವೆನ್ಸ್ ಇದೆ, 2 ಸೆಟ್ ಇದೆ. ಈ ರೀತಿ ಇದ್ದರೆ ನಾರ್ಮಲ್ ಆಗಿ ರಮ್ಮಿ ಮಾಡ್ಬೋದು, ಸೆಟ್ ಇಲ್ಲ ಅಂದರೂ ಕೂಡ ರಮ್ಮಿನ ಮಾಡ್ಬೋದು, ಆದರೆ ಕಂಪ್ಲೀಟ್ ಸೆಟ್ಟಲ್ಲಿ ರಮ್ಮಿನ ಮಾಡೋಕ್ಕಾಗೋದಿಲ್ಲ. ಇವಾಗ ನಮಗೆ ಒಂದು 4 ಕಾರ್ಡ್ ಬೇಕೇ ಬೇಕು. 4 ಕಾರ್ಡ್ ಯಾವ್ದು ಬರುತ್ತೋ ವೆಯ್ಟ್ ಮಾಡ್ತಾ ಹೋಗೋಣ. ಸೊ ಇವಾಗ 2 ಬಂತು, 2 ನನಗೆ ಬೇಡದಿರುವಂಥ ಒಂದು ಕಾರ್ಡು, 2 ಡಿಸ್ಕಟ್ ಮಾಡಬೇಕು, ಬೇರೆ ಆಪ್ಷನ್ನೇ ಇಲ್ಲ ಯಾವುದನ್ನು ಕೂಡ ಡಿಸ್ಕಟ್ ಮಾಡೋದಕ್ಕೆ. ಸೊ ನಾನು ಇವಾಗ ಲಾಸ್ ಆದರೂ ಕೂಡ ಕೇವಲ 2 ಲಾಸ್ ಆಗ್ತೀನಿ. ನಾನು ಗೇಮ್ ಪ್ಲೇ ಮಾಡ್ತಾ ಇರೋದು 1 ಅಂದರೆ 1 ₹1 ಕಟ್ಟಾಗುತ್ತೆ ನಮ್ಮ ಹತ್ರ, ಕಟ್ಟಾಗುತ್ತೆ 80 ಲಾಸ್ ಆದರೆ. ಇವಾಗ ಗಮನಿಸ್ತಾ ಮತ್ತೆ 2 ಬಂತು, ನನಗೆ ಅವಶ್ಯಕತೆ ಇಲ್ಲದೆ ಇರುವಂಥ ಒಂದು ಕಾರ್ಡು. ರಮ್ಮಿ ಗೇಮನ್ನು ತುಂಬ ಪೇಷನ್ಸಿಂದ ಆಡಬೇಕಾಗುತ್ತೆ ಗೈಸ್. ಇವಾಗ ನಾನು ಇನ್ನು ಒಂದು ಕಾರ್ಡ್ ಬಂದರೆ ನಾನು ವಿನ್ ಆಗೋ ಚಾನ್ಸಸ್ಸಲ್ಲಿ ಇರ್ತೀನಿ. ನಮ್ಮ ಆಪೋನೆಂಟು ಎಷ್ಟು ಕಳ್ಕೊಳ್ತಾರೆ ಅಥವಾ ನಾನು ಲಾಸ್ ಆದರೆ 2 ಮಾತ್ರ ಕಳ್ಕೊಳ್ಳೋದು, ನಮ್ಮ ಆಪೋನೆಂಟ್ ಲಾಸ್ ಆದರೆ ಎಷ್ಟು ಕಳ್ಕೊಳ್ತಾರೆ ಅನ್ನೋ ಕುತೂಹಲದಲ್ಲಿ ನಾನು ಕೂಡ ಇದ್ದೀನಿ. ಯಾವ ಕಾರ್ಡ್ ಬರುತ್ತೋ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ 8 9 10 ಬರ್ಬೋದು, 6 ಬಂತು ಗೈಸ್, ಗಮನಿಸ್ತಾ ಇರ್ಬೋದು. ಆ ಒಂದು 6 ನಮಗೆ ಬೇಕಾಗಿರುವಂಥ ಒಂದು ಕಾರ್ಡು. ಸೊ ಗಮನಿಸ್ತಿರ್ಬೋದು 6 7 8 9 7 ಜಾಗದಲ್ಲಿ ಜೋಕರ್ ಇದೆ. ಇವಾಗ ನಾನು ಡಿಕ್ಲೇರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನಾನು ವಿನ್ ಆದೆ ಅಂತ ಹೇಳ್ಬೋದು ರಮ್ಮಿ ಸರ್ಕಲ್ ಅಪ್ಲಿಕೇಶನಲ್ಲೂ ಕೂಡ. ಇಲ್ಲಿ ಗಮನಿಸ್ತಿರ್ಬೋದು ನಮ್ಮ ಆಪೋನೆಂಟ್ ಎಷ್ಟು ಕಳ್ಕೊಳ್ತಾರೆ ಅಂತಂದರೆ 1 ₹1, ಹಂಗಂತವ್ರು ಎಷ್ಟು ಪಾಯಿಂಟ್ ಕಳ್ಕೊಳ್ತಾರೋ ಅಷ್ಟು ರೂಪಾಯಿ ನಮಗೆ ಬರ್ತಾ ಹೋಗುತ್ತೆ. ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ನಮಗೆ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಅಮೌಂಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ವೇಟಿಂಗಲ್ಲಿ ಇರಬೇಕಾಗುತ್ತೆ ಈ ಒಂದು ಗೇಮಲ್ಲಿ, ಯಾಕೆಂತಂದರೆ ನಮ್ಮ ಆಪೋನೆಂಟು ತುಂಬ ಯೋಚನೆ ಮಾಡಿ ಒಳ್ಳೆ ಡಿಕ್ಲರೇಷನ್ನ ಕೊಡ್ತಾರೆ. ಇಲ್ಲಿ ಗಮನಿಸ್ತಿರ್ಬೋದು ಅವರು 26 ಕಳ್ಕೊಂಡಿದ್ದಾರೆ, ನನಗೆ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ 22 ನನಗೆ ಕ್ರೆಡಿಟ್ ಆಗಿದೆ ನನ್ನ ಒಂದು ಗೇಮ್ ವಾಲೆಟ್ಗೆ. ಈ ರೀತಿ ಇರುತ್ತೆ ಈ ಒಂದು ಅಪ್ಲಿಕೇಶನಲ್ಲಿ. ಈ ಅಪ್ಲಿಕೇಶನ್ಲ್ಲೂ ಕೂಡ ನೀವು ಅರ್ನ್ ಮಾಡ್ತಾ ಹೋಗ್ಬೋದು ನಾರ್ಮಲಾಗಿ. ಅಪ್ಲಿಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಯಾರೆಲ್ಲ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅವರು ಇನ್ಸ್ಟಾಲ್ ಮಾಡಿಕೊಂಡು ಯೂಸ್ ಮಾಡ್ತಾ ಹೋಗ್ಬೋದು. ಇವಾಗ ನೆಕ್ಸ್ಟ್ ಗೇಮನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 80 ಇದೆ, ಡ್ರಾಪ್ ಆದರೆ 20 ನಾನು ಡ್ರಾಪ್ ಆಗ್ತಾ ಇದ್ದೀನಿ. ಯಾಕಂತಂದರೆ ಒಳ್ಳೆ ಕಾರ್ಡು ನನಗೆ ಬಿದ್ದಿರಲಿಲ್ಲ, ಅದರಿಂದ ನಾನು ಡ್ರಾಪ್ ಆದೆ. ನೆಕ್ಸ್ಟ್ ಗೇಮ್ ಪ್ಲೇಯನ್ನು ಮಾಡ್ತಾ ಹೋಗೋಣ. ಇವಾಗ ಅಲ್ಲಿ ನೋಡ್ಬೋದು ಎಕ್ಸ್ಪರ್ಟ್ ಟಿಪ್ಸ್ ಪ್ರಕಾರ ನಾವು ಡ್ರಾಪ್ ಆಗಿರೋದು ಒಳ್ಳೆ ಆಪ್ಷನ್ ಅಂತ ತೋರಿಸ್ತಾ ಇದೆ. ಇವಾಗ ಗಮನಿಸಿರ್ಬೋದು ನೆಕ್ಸ್ಟ್ ಗೇಮ್ ಪ್ಲೇಯನ್ನು ಮಾಡ್ತಾ ಹೋಗೋಣ. ಇವಾಗ ಎಷ್ಟು ಜೋಕರ್ ಫಾರ್ಮ್ ಆಗುತ್ತೆ ನೋಡೋಣ. ಸದ್ಯಕ್ಕೆ ಏನಂದರೆ ಎಸ್ ಜೋಕರ್ ಆಗಿರೋದ್ರಿಂದ 2 ಜೋಕರ್ ಫಾರ್ಮ್ ಆಗಿದೆ. ಒಂದು ಒರಿಜಿನಲ್ ಕೂಡ ಇದೆ, ಇದನ್ನು ಆರಾಮಾಗಿ ಗೇಮ್ ಪ್ಲೇ ಮಾಡ್ಬೋದು. ನೀವು ಬಿಗಿನರ್ಸ್ ಆಗಿರಿ ಅಥವಾ ಎಕ್ಸ್ಪರ್ಟ್ ಆಗಿ, 2 ಜೋಕರ್ ಒಂದು ಒರಿಜಿನಲ್ ಇದ್ದರೆ ನಾರ್ಮಲಾಗಿ ಗೇಮ್ ಪ್ಲೇ ಮಾಡ್ತಾನೆ ಹೋಗ್ಬೋದು. ಇಲ್ಲಿ ಗಮನಿಸ್ತಾ ಇರ್ಬೋದು ಇವಾಗ
ಇನ್ನೊಂದು ಜೋಕರ್ ಇದೆ ನನ್ನ ಹತ್ರ, ಒಂದು ಎಕ್ಸ್ಟ್ರಾ ಜೋಕರ್ ಕೂಡ ಇದೆ. ಸೊ 10 ಬಂತು, ಇವಾಗ 9, 10, 11 ಆಗಿ ನಾನು ಜೋಕರನ್ನು ಫಾರ್ಮ್ ಮಾಡಿದ್ದೀನಿ. ನಂತರ ಇವಾಗ 3 ಸೀಕ್ವೆನ್ಸ್ ಇದೆ, ಒಂದು ಪ್ಯೂರ್ ಸೀಕ್ವೆನ್ಸ್ ಇದೆ ರಮ್ಮಿ ರೂಲ್ಸ್ ಪ್ರಕಾರ. ಇವಾಗ ಇನ್ನೊಂದು 6 ಬಂದರೆ ನಾವು ಸೆಟ್ಟನ್ನು ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ಗಮನಿಸ್ತಾ ಇರ್ಬೋದು, 6 6ಅನ್ನು ನಾನು ಸಪ್ರೇಟನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಯಾವ್ದು ಬರುತ್ತೆ, ಕೆ ಬಂತು ನನಗೆ ಬೇಡದಿರೋವಂಥ ಒಂದು ಕಾರ್ಡು, ಡೆಕ್ಕಿಂದ ಒಂದು ಕಾರ್ಡನ್ನು ತಗೊಂಡಿದ್ದೀನಿ. 7 ಬಂತು ನನಗೆ ಬೇಕಾಗಿರುವಂಥ ಒಂದು ಕಾರ್ಡ್ ಅಂತ ಹೇಳ್ಬೋದು. ಸೊ ಇದನ್ನು ತೆಗೆದು ನಾನು ಒಂದು ಲಾಂಗ್ ಸೀಕ್ವೆನ್ಸನ್ನು ಮಾಡ್ತಾ ಹೋಗ್ಬೋದು. ಇಲ್ಲಿ 3 4 5 6 7 ಇವಾಗ ಜೋಡಿಸ್ಕೊಂಡಿದ್ದೀನಿ ನಾನು. ಇದೊಂದು ಪ್ಯೂರ್ ಸೀಕ್ವೆನ್ಸ್, ಲಾಂಗ್ ಸೀಕ್ವೆನ್ಸ್ ಆಯಿತು. ಇವಾಗ ಯಾವುದಾದ್ರೂ ಒಂದು ಕಾರ್ಡು ನಮಗೆ ಬೇಕಾಗುತ್ತೆ, 8 ಬರ್ಬೋದು, ಅಥವಾ ಇವಾಗ ಕ್ಯೂ ಬಂತು ನನಗೆ ಬೇಡದಿರೋಂಥ ಒಂದು ಕಾರ್ಡು, ಓಪನ್ ಡೆಕ್ ಕ್ಲೋಸ್ ಡೆಕ್ಕಿಂದ ಒಂದು ಕಾರ್ಡನ್ನು ತಗೊಂಡಿದ್ದೀನಿ. 4 ಬಂತು, 4 ಬೇಡ, ಇವಾಗ 6ಅನ್ನು ಡಿಸ್ಕಾರ್ಡ್ ಮಾಡ್ತಾ ಇದ್ದೀನಿ. ಸೊ 9 10 ಇದೆ, ಒಂದು ಜೆ ಬಂದರೂ ಕೂಡ ನಮಗೆ ಗೇಮ್ ಆಟ ಆಗುತ್ತೆ, ಅಥವಾ 8 ಬಂದರೂ ಆಗುತ್ತೆ. ಇಲ್ಲಿ ಒಂದು ಜೆ ಬಂದರೂ ಆಗುತ್ತೆ, 10 11 ಕ್ಯೂ ಮಾಡಿದ್ದೀನಿ ಇಲ್ಲಿ, ನೋಡೋಣ ಯಾವ್ದು ಬರುತ್ತೆ ಅಂತ. 10 ಜೆ ಕ್ಯೂ, ಇವಾಗ 3 4 5 6 7 ಇದೆ. ನಮ್ಮ ಅಪೋನೆಂಟ್ ಯಾವ ಒಂದು ಕಾರ್ಡನ್ನು ಬಿಡ್ತಾರೋ ಅದ್ರ ಮೇಲೆ ಇರುತ್ತೆ ಗೇಮು, ಅಥವಾ ನಮಗೆ ಕ್ಲೋಸ್ಡ್ ಡೆಕ್ಕಿಂದ ಯಾವ್ದು ಬರುತ್ತೋ ಅದಿರುತ್ತೆ. ಇವಾಗ ಕ್ಲೋಸ್ಡ್ ಡೆಕ್ಕಿಂದ ಒಂದು ಕಾರ್ಡನ್ನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. 3 ಕೂಡ ಅವಶ್ಯಕತೆ ಇಲ್ದಿರುವಂಥ ಕಾರ್ಡು. ಇವಾಗ ನಾನು 4ಅನ್ನು ಡಿಸ್ಕಾರ್ಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಮ್ಮ ಅಪೋನೆಂಟು 3ನ ಡಿಸ್ಕಾರ್ಟ್ ಮಾಡಿದರು, ಅವರು 4ನ ತಗೊಳ್ಳೋದಿಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಡಿಸ್ಕಾರ್ಟನ್ನು ಮಾಡಿದ್ದೆ. ಯಾವ ರೀತಿ ಗೇಮ್ ಪ್ಲೇನ ಮಾಡಬೇಕಾಗುತ್ತೆ ನೀವು ಕೂಡ ಹುಷಾರಾಗಿ. ಜೆ ಬಂತು ಗೈಸ್, ಕಂಪ್ಲೀಟಾಗಿ ನಾವು ವಿನ್ ಆಗಿದ್ದೀವಿ ಈ ಗೇಮನ್ನು. ಇವಾಗ 9 10 ಜೆ ಆಯಿತು, ಇಲ್ಲಿ ಕಂಪ್ಲೀಟಾಗಿ ಆಯಿತು. ಇಲ್ಲಿ 3 ಆದರೂ ಡಿಸ್ಕಾರ್ಟ್ ಮಾಡಿ, 7 ಆದರೂ ಡಿಸ್ಕಾರ್ಟ್ ಮಾಡಿ, ನಾನು 3ನ ಡಿಸ್ಕಾರ್ಟ್ ಮಾಡಿ ಫಿನಿಶ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಕೂಡ ಇವಾಗ ರಮ್ಮಿಯನ್ನು ಕಂಪ್ಲೀಟಾಗಿ ವಿನ್ ಆಗಿದ್ದೀನಿ ಅಂತ ಹೇಳ್ಬೋದು. ಇವಾಗ ಡಿಕ್ಲೇರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನಮ್ಮ ಅಪೋನೆಂಟ್ ಎಷ್ಟು ಅಮೌಂಟನ್ನು ಕಳ್ಕೊಂಡಿದ್ದಾರೆ ನೋಡೋಣ. ಎಷ್ಟು ಪಾಯಿಂಟ್ ಕಳ್ಕೊಳ್ತಾರೋ ಅಷ್ಟು ಅಮೌಂಟನ್ನು ಕಳ್ಕೊಳ್ತಾರೆ, ನಮಗೆ ಟ್ಯಾಕ್ಸ್ ಕಟ್ಟಾಗಿ ಅಷ್ಟು ಅಮೌಂಟು ನಮಗೆ ಗೇಮ್ ವಾಲೆಟ್ಗೆ ಕ್ರೆಡಿಟ್ ಆಗುತ್ತೆ. ನೋಡೋಣ, ಅವರು ಕೂಡ ತುಂಬ ಲಾಂಗ್ ಟೈಮ್ ಆಡಿದ್ದಾರೆ, ಕಮ್ಮಿ ಅಮೌಂಟನ್ನು ಕಳ್ಕೊಂಡು ಅಂತ ಹೇಳ್ಬೋದು. 18 ರೂಪಾಯಿನ ಕಳ್ಕೊಂಡಿದ್ದಾರೆ, ನನಗೆ 15 ರೂಪಾಯಿ 3 ಪೈಸ ನನಗೆ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಇದೇ ರೀತಿ ಪೇಸೆನ್ಸಿಂದ ಪಾಯಿಂಟ್ಸ್ ರಮ್ಮಿ ಆಡಿದ್ರೆ ವಿನ್ ಆಗ್ತಾ ಹೋಗ್ಬೋದು ಈ ಒಂದು ಅಪ್ಲಿಕೇಶನಲ್ಲಿ. ಇವಾಗ ನೆಕ್ಸ್ಟ್ ಗೇಮನ್ನು ಕೂಡ ನಾನು ಪ್ಲೇ ಮಾಡ್ತಾ ಹೋಗ್ತೀನಿ, ಯಾವ ರೀತಿ ಇರುತ್ತೆ ನೋಡೋಣ. ಈ ಒಂದು ಗೇಮನ್ನು, ಒಂದು 3 ಜೋಕರ್ಸ್ ಇದೆ ಗೈಸ್ ನನ್ನ ಹತ್ರ, ಗಮನಿಸ್ತಾ ಇರ್ಬೋದು. ಈಗ ಒರಿಜಿನಲ್ ನನ್ನ ಹತ್ರ ಇಲ್ಲ, ಒರಿಜಿನಲ್ ಬಂದರೆ ನಾನು ಕಂಪ್ಲೀಟಾಗಿ ವಿನ್ ಆಗೋ ಚಾನ್ಸಸ್ ಇರುತ್ತೆ. 3 ಜೋಕರ್ ಇದೆ ಅಂತಂದರೆ ನಮಗೆ ಫಾಸ್ಟೆಸ್ಟ್ ಆಗಿ ಆಟ ಆಗೋಗುತ್ತೆ. ಇವಾಗ ಗಮನಿಸ್ತಾ ಇರ್ಬೋದು, ಒಂದು ಸೀಕ್ವೆನ್ಸನ್ನು ಮಾಡಿದ್ದೀನಿ. ಆದರೆ ಸೀಕ್ವೆನ್ಸ್ ಯಾಕೆ ಇನ್ನೂ ಗ್ರೀನ್ ಕಲರ್ ಬಂದಿಲ್ಲ ಅಂತಂದರೆ ನಮಗೆ ಯಾವುದೇ ರೀತಿಯಾದ ಒರಿಜಿನಲ್ ಇಲ್ಲ. ಇವಾಗ 10 ಬಂದು ತಗೊಂಡಿದ್ದೀನಿ, ಇವಾಗ ಒರಿಜಿನಲ್ ಆಯಿತು. ಇವಾಗ ನೋಡ್ಕೊಳ್ಳಿ, ಎಲ್ಲ ಗ್ರೀನ್ ಕಲರ್ ಬರುತ್ತೆ. ಇವಾಗ ಸೀಕ್ವೆನ್ಸ್ ಅಂತ ಬಂತು, ಪ್ಯೂರ್ ಸೀಕ್ವೆನ್ಸ್ ಅಂತ ಬಂತು. ಪ್ಯೂರ್ ಸೀಕ್ವೆನ್ಸಲ್ಲಿ ಆಟ ಆಗೋದಿಲ್ಲ, ಒಂದು ಸೆಟ್ ಇದೆ, ಒಂದು ಸೀಕ್ವೆನ್ಸ್ ಇದೆ. ನಾನು ಇನ್ನೊಂದು ಕಾರ್ಡ್ಗೆ ಕಂಪ್ಲೀಟಾಗಿ ಕೂತಿದ್ದೀನಿ. ಯಾವುದಾದ್ರೂ ಒಂದು ಕಾರ್ಡು ಫಾರ್ಮ್ ಆಯಿತು ಅಂತಂದರೆ ನಾನು ಆಟೋಮೆಟಿಕಲಿ ಇವಾಗ ಆಟವನ್ನು ಮಾಡ್ತಾ ಹೋಗ್ಬೋದು ಕಂಪ್ಲೀಟಾಗಿ. ಇವಾಗ 4 ಕಾರ್ಡ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. 3 3 ಕಾರ್ಡ್ ಇರೋದು 4 ಇದೆ. ಇವಾಗ ಇನ್ನೊಂದು ಯಾವುದಾದ್ರೂ ಒಂದು 4 ಕಾರ್ಡ್ ಆದರೆ ನಾವು ಕಂಪ್ಲೀಟಾಗಿ ವಿನ್ ಆಗ್ತೀವಿ. ನಮ್ಮ ಅಪೋನೆಂಟ್ ಎಷ್ಟು ಕಳ್ಕೊಳ್ತಾರೆ ಅಂತ ನೋಡ್ತಾ ಹೋಗ್ಬೇಕಾಗತ್ತೆ. ನೋಡೋಣ, ಇವಾಗ ಅಕಸ್ಮಾತ್ ಅವರೇ ವಿನ್ ಆದರೆ ಸಡನ್ ಆಗಿ ನಾನು 2 ರೂಪಾಯಿ ಮಾತ್ರ ಕಳ್ಕೊಳ್ತೀನಿ, ಯಾಕಂದರೆ ನನ್ನ ಒಂದು ಸ್ಕೋರ್ ಗಮನಿಸ್ತಾ ಇರ್ಬೋದು 2 ರೂಪಾಯಿ ಮಾತ್ರ ಇರುವಂಥದ್ದು. ಈ ರೀತಿ ನಾವು ರಮ್ಮಿಯನ್ನು ಪೇಷನ್ಸಿಂದ ಆಡೋದ್ರ ಮುಖಾಂತರ ಗೈಸ್ ನಾವು ರಿಯಲ್ ಆಗಿ ಈ ಒಂದು ಅಪ್ಲಿಕೇಶನಲ್ಲಿ ಅಮೌಂಟನ್ನು ಅರ್ನ್ ಮಾಡ್ಕೋಬೋದು. 5 ಬಂತು ನನಗೆ ಬೇಕಾಗಿರುವಂಥ ಒಂದು ಕಾರ್ಡು, ಈ 5ನ ತೆಗೆದು ಇಲ್ಲ ಕೊಡ್ತಾ ಇದ್ದೀನಿ. ಇವಾಗ 2ನ ನಾನು ಫಿನಿಶ್ ಮೇಲೆ ಕ್ಲಿಕ್ ಮಾಡಿ ಕಂಪ್ಲೀಟಾಗಿ ಡಿಕ್ಲರೇಷನ್ನ ಕೊಡ್ತಾ ಇದ್ದೀನಿ. ನೀವು ಡಿಕ್ಲೇರ್ ಕೊಡುವಾಗ ತುಂಬ ಯೋಚನೆ ಮಾಡಿಕೊಡಿ. ಬಿಗಿನರ್ಸ್ ಆಗಿದರೆ ಸಡನ್ನಾಗಿ ಕೊಟ್ಬಿಟ್ಟು ನೀವು ಇನ್ವ್ಯಾಲಿಡ್ ಶೋವನ್ನು ಕೊಡೋ ಚಾನ್ಸಸ್ ಇರುತ್ತೆ, ರಾಂಗ್ ಶೋವನ್ನು ಕೊಡೋ ಚಾನ್ಸಸ್ ಇರುತ್ತೆ. ಹುಷಾರಾಗಿ ಗೇಮ್ ಪ್ಲೇಯನ್ನು ಮಾಡ್ತಾ ಹೋಗಿ. ಸೊ ನಮ್ಮ ಒಂದು ಅಪೋನೆಂಟ್ ವೆಯ್ಟಿಂಗಲ್ಲಿದ್ದಾರೆ, ಎಷ್ಟು ಕಳ್ಕೊಳ್ತಾರೋ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ ನೋಡೋಣ, 26 ರೂಪಾಯಿಯನ್ನು ಕಳ್ಕೊಂಡವರು, ನನಗೆ 22 ರೂಪಾಯಿ ಬಂದಿದೆ. ಈ ರೀತಿ ವಿನ್ ಆಗ್ತಾ ಹೋಗ್ಬೋದು ಈ ಒಂದು ಅಪ್ಲಿಕೇಶನ್. ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ನಮಸ್ಕಾರ.